ಎಲ್ಲರಿಗೂ ಶುಭ ಮುಂಜಾನೆ. ಮೊದಲನೇ ಬಿಕಾಂ ವಿದ್ಯಾರ್ಥಿಗಳಿಗೆ ಸ್ವಾಗತವನ್ನ ಕೋರುತ್ತಾ, ನನ್ನ ಹೆಸರು ಗೀತಾ. ನಾನು ನಿಮಗೆ ಕನ್ನಡ ವಿಷಯದಲ್ಲಿ ಬೋಧನೆಯನ್ನ ಮಾಡ್ತೇನೆ. ಅಷ್ಟೇ ಅಲ್ಲದೇನೆ, ಈ ವರ್ಷ ಹೊಸದಾದಂತಹ ಒಂದು ರೀತಿಯ ಬೋಧನೆ. ಯಾವ ರೀತಿಯಪ್ಪ ಅಂತ ಅಂದ್ರೆ, ಯಾವಾಗ್ಲೂ ನೀವು ನಮ್ಮ ಎದುರಿಗೆ ಕೂತ್ಕೊಂಡಿರ್ತಿದ್ರಿ, ನಾವು ನಿಮ್ಮ ಪಾಠವನ್ನ ಮಾಡ್ತಿದ್ವಿ. ಆದ್ರೆ ಈ ವರ್ಷ ಏನಾಗಿದೆ ಅಂತ ಅಂದ್ರೆ, ನಾವು ನಿಮಗೆ ಹೇಳ್ತೀವಿ, ಆದ್ರೆ ಅದನ್ನ ನೀವು ಕೇಳಬೇಕಾದಂತಹ ಒಂದು ವ್ಯವಸ್ಥೆ ಇರ್ಲಿ. ಆದ್ರೆ ಈ ವ್ಯವಸ್ಥೆಯು ಕೂಡ ಅನುಕೂಲ ಆಗಬಹುದು ನಿಮಗೆ ಅಂತ ನನಗನ್ಸತ್ತೆ. ಸರಿ, ಕನ್ನಡ ವಿಷಯದಲ್ಲಿರುವಂತಹ ಪಠ್ಯಕ್ರಮ ನಿಮಗೆ ವಾಣಿಜ್ಯ ಸಂವಹನ ಮತ್ತು ಆಧುನಿಕ ಕನ್ನಡ ಕಾವ್ಯ ಎಂಬಂತಹ ವಿಷಯಗಳು ನಿಮಗೆ ಇದೆ. ಈ ವಾಣಿಜ್ಯ ಸಂವಹನದಲ್ಲಿ ನೀವು ವಾಣಿಜ್ಯ ಸಂವಹನದ ಸ್ವರೂಪ, ವ್ಯಾಪ್ತಿ ಮತ್ತು ಪರಿಕಲ್ಪನೆ, ಎರಡನೆಯದಾಗಿ ವಾಣಿಜ್ಯ ಸಂವಹನದ ಅಧ್ಯಯನದ ನೆಲೆಗಳು ಮತ್ತು ಜವಾಬ್ದಾರಿ, ಮೂರನೆಯದಾಗಿ ವಾಣಿಜ್ಯ ಸಂವಹನದ ಕ್ರಿಯೆ, ಪ್ರತಿಕ್ರಿಯೆ ಮತ್ತು ಕೌಶಲ್ಯ, ನಾಲ್ಕನೆಯದಾಗಿ ವಾಣಿಜ್ಯ ಸಂವಹನದ ಪ್ರಾಮುಖ್ಯತೆ ಮತ್ತು ಫಲಶ್ರುತಿಯ ಬಗ್ಗೆ ನೀವು ಅಧ್ಯಯನವನ್ನ ಮಾಡ್ತೀರ. ಇನ್ನು ಎರಡನೆಯದಾಗಿ ಆಧುನಿಕ ಕನ್ನಡ ಕಾವ್ಯ. ಈ ಆಧುನಿಕ ಕನ್ನಡ ಕಾವ್ಯದಲ್ಲಿ ನೀವೇನ್ ಮಾಡ್ತೀರಾ, ಸಾಹಿತ್ಯ ಚರಿತ್ರೆಯನ್ನ ಅಧ್ಯಯನ ಮಾಡ್ತೀರಾ. ಇದರಲ್ಲಿ ನವೋದಯ ಕಾವ್ಯ, ನವ್ಯ ಕಾವ್ಯ, ದಲಿತ ಕಾವ್ಯ, ಬಂಡಾಯ ಕಾವ್ಯ, ಈ ಎಲ್ಲ ಕಾವ್ಯಗಳ ಬಗ್ಗೆ, ಈ ಎಲ್ಲ ಸಾಹಿತ್ಯದ ಬಗ್ಗೆ ಸ್ವಲ್ಪ ಸ್ವಲ್ಪವಾದಂತಹ ವಿವರಣೆಯನ್ನ ತಿಳಿಸಿಕೊಡ್ತಾ, ಕೆಲವೊಂದು ಲೇಖಕರ ಪರಿಚಯವನ್ನ ನಾನು ನಿಮಗೆ ಮಾಡಿಕೊಡ್ತಾ, ಈ ಲೇಖಕರಲ್ಲಿ ಅಥವಾ ಈ ಕವಿಗಳು ಬರೆದಂತಹ ಕೆಲವೊಂದು ಪದ್ಯಗಳನ್ನ ನಿಮಗೆ ಪಠ್ಯ ವಿಷಯವಾಗಿ ಇಟ್ಟಿದ್ದಾರೆ. ಅದನ್ನ ಕೂಡ ನಾನು ನಿಮಗೆ ಏನ್ ಮಾಡ್ತೀನಿ, ವಿವರಿಸ್ತೀನಿ. ಇನ್ನೇ ನವೋದಯ ಕಾವ್ಯ. ನವೋದಯ ಕಾವ್ಯದಲ್ಲಿ ನೀವು ಏನೇನು ಓದ್ತೀರಾ? ನವೋದಯ ಕಾವ್ಯದ ಸಾಹಿತ್ಯ, ಉಗಮ, ಸ್ವರೂಪ, ಲಕ್ಷಣ ಮತ್ತು ಆಶಯಗಳು, ಜೊತೆ ಜೊತೆಗೆ ಹಲವಾರು ಕವಿಗಳ ಜೀವನ ಮತ್ತೆ ಕೃತಿಗಳನ್ನ ಓದ್ತೀರ. ಕುವೆಂಪು, ಬೇಂದ್ರೆ, ಡಿಎಸ್ ಕರ್ಕಿ, ಕಣವಿ, ಆನಂದ ಕಂದ, ಇವರು ನವೋದಯದಲ್ಲಿ ಬರುವಂತಹ, ಅದರಲ್ಲಿಯೂ ನೀವು ಓದುವಂತಹ ಲೇಖಕರು. ಜೊತೆಗೆ ಇವರು ಬರೆದಂತಹ ಎರಡು ಕಾವ್ಯ, ಡಿಎಸ್ ಕರ್ಕಿಯವರು ಬರೆದಂತಹ ಹಚ್ಚೇವು ಕನ್ನಡದ ದೀಪ, ಆನಂದ ಕಂದರವರು ಬರೆದ ಕಾರ ಹುಣ್ಣಿಮೆ ಪದ್ಯ ನವೋದಯ ಕಾವ್ಯ ಭಾಗದಲ್ಲಿ ಓದ್ತೀರ. ಎರಡನೆಯದಾಗಿ ನವ್ಯ ಕಾವ್ಯ. ಈ ನವ್ಯ ಕಾವ್ಯದ ಪ್ರೇರಣೆ, ಧೋರಣೆ ಮತ್ತು ಆಶಯಗಳ ಜೊತೆಗೆ ವಿಕ್ರ ಗೋಕಾಕ್ರ ಜೀವನ, ಅಡಿಗರವರ ಜೀವನ, ಜಿಎಸ್ಎಸ್ ಶಿವರುದ್ರಪ್ಪನವರ ಜೀವನ, ಸೋಮಶೇಖರ್ ಇಮ್ರಾಪುರ್, ಬುದ್ದಣ್ಣ ಹಿಂಗಮೀರೆ, ಅಶೋಕ್ ಶೆಟ್ಟರ್ ಇವರ ಜೀವನ ಹಾಗೂ ಕೃತಿಗಳ ಬಗ್ಗೆ ಓದ್ತಾ, ಸೋಮಶೇಖರ್ ಇಮ್ರಾಪುರ್ ಅವರು ಬರೆದಂತಹ ಗಂಡ ಹೆಂಡಿರ ಜಗಳ ಗಂಧ ತೀಡಿದಂಗ, ಬುದ್ದಣ್ಣ ಹಿಂಗಮೇರೆಯವರು ಬರೆದಂತಹ ಕೆಂಪು ದೀವಟಿಗೆ ಉರಿದಾವೋ, ಈ ಎರಡು ನವ್ಯ ಕಾವ್ಯದಲ್ಲಿ ನೀವು ಪದ್ಯಗಳನ್ನ ಓದ್ತೀರ. ಇನ್ನು ಮೂರನೆಯದಾಗಿ ದಲಿತ ಕಾವ್ಯ. ದಲಿತ ಕಾವ್ಯದ ಪ್ರಭಾವ, ಪ್ರೇರಣೆಗಳು ಮತ್ತು ಅವರ ಆಶಯಗಳನ್ನ ಅವಲೋಕಿಸುತ್ತಾ, ಇಲ್ಲಿಯೂ ಕೂಡ ನೀವು ಸಿದ್ದಲಿಂಗಯ್ಯನವರ ಜೀವನ ಮತ್ತು ಕೃತಿಗಳ ಬಗ್ಗೆ, ದೇವನೂರು ಮಹಾದೇವ, ಅರವಿಂದ ಮಾಲಗತ್ತಿ, ಲಕ್ನೌರ ಆನಂದ, ಅರ್ಜುನ ಗೋಳಸಂಗಿ, ಅಸಡ್ಡಗೆರೆ ನಾಗರಾಜ್,
ಇವರ ಜೀವನ ಮತ್ತೆ ಕೃತಿಗಳ ಪರಿಚಯವನ್ನ ಮಾಡಿಕೊಡ್ತಾ ಇವರಲ್ಲಿ ಅರವಿಂದ ಮಾಲಗತ್ತಿಯವರು ಬರೆದಂತಹ ದಲಿತ ಮಕ್ಕಳ ಹಾಡು ಹಾಗೆಯೇ ಅರ್ಜುನ್ ಗೋಳಸಂಗಿಯವರು ಬರೆದ ಯಾರ ಕತೆ ಹೇಳಲಿ ನಿಮಗೆ ಈ ಎರಡು ಕಾವ್ಯಗಳನ್ನ ನೀವು ಈ ವರ್ಷ ಓದ್ತೀರಾ ಕೊನೆಯದಾಗಿ ಬಂಡಾಯ ಕಾವ್ಯ ಬಂಡಾಯ ಸಾಹಿತ್ಯದ ಪ್ರಭಾವ ಅದರ ಸ್ವರೂಪ ಲಕ್ಷಣ ಮತ್ತು ಆಶಯಗಳನ್ನ ಅಭ್ಯಾಸ ಮಾಡ್ತಾ ಚಂಪಾ ಚನ್ನಣ್ಣ ವಾಲಿಕಾರ್ ಸಿದ್ದನಗೌಡ ಪಾಟೀಲ್ ಎಂಡಿ ವಕ್ಕುಂದ ಇವರ ಜೀವನ ಹಾಗೂ ಕೃತಿಗಳ ಪರಿಚಯದ ಜೊತೆಗೆ ಸಿದ್ದನಗೌಡ ಪಾಟೀಲ್ ರವರು ಬರೆದ ನನ್ನ ಮದುವೆಯಾಗ ನನ್ನ ಲಗ್ನ ಆಗಲಿಲ್ಲ ಎಂಬಂತಹ ಕಾವ್ಯ ಎಂಡಿ ವಕ್ಕುಂದರವರು ಬರೆದ ಇರುವೆ ದಾಸಯ್ಯ ಚಂಪಾರವರು ಬರೆದ ಶಾಲ್ಮಲೆ ಸುಕನ್ಯಾ ಬಿ ಇವರು ಬರೆದಂತಹ ಯುದ್ಧ ಬೀಜಗಳು ಇವಿಷ್ಟು ಕಾವ್ಯ ಭಾಗವನ್ನ ನೀವೇನ್ ಮಾಡ್ತೀರಾ ಈ ಸೆಮಿಸ್ಟರ್ಗೆ ಓದ್ತೀರಾ ಸರಿ ಈ ಎರಡು ವಾಣಿಜ್ಯ ಸಂವಹನ ಮತ್ತೆ ಆಧುನಿಕ ಕನ್ನಡ ಕಾವ್ಯ ನಿಮಗೆ ಈ ವರ್ಷ ಇದ್ದಂತಹ ಪಠ್ಯ ವಿಷಯವಾದ್ರೆ ವಾಣಿಜ್ಯ ಸಂವಹನ ಮತ್ತೆ ಆಧುನಿಕ ಕನ್ನಡ ಕಾವ್ಯದಲ್ಲಿ ನಿಮಗೆ ಪರೀಕ್ಷೆಗೆ 40-40 ಅಂಕಗಳೊಂದಿಗೆ ಇದು ಏನಾಗತ್ತೆ ಪ್ರಶ್ನೆ ಉತ್ತರಗಳು ನಿಮಗೆ ಬರುತ್ತೆ ಸರಿ ಅಂದ ಹಾಗೆ ಆಧುನಿಕ ಕನ್ನಡ ಕಾವ್ಯ ಈ ಆಧುನಿಕ ಕನ್ನಡ ಕಾವ್ಯದ ಬಗ್ಗೆ ಹೇಳಬೇಕು ಅಂತ ಅಂದ್ರೆ ಅದಕ್ಕೂ ಮುಂಚಿತವಾಗಿ ಇಲ್ಲಿ ಕೆಲವೊಂದು ತಾತ್ಪರ್ಯವನ್ನ ಕೊಟ್ಟಿದ್ದಾರೆ ತಾತ್ವಿಕತೆಯನ್ನ ಕೊಟ್ಟಿದ್ದಾರೆ ಅದನ್ನ ನೋಡೋಣ ಮನುಷ್ಯ ಸಂಘಜೀವಿ ಅಂತ ಹೇಳ್ತಾರೆ ಹೌದು ಮನುಷ್ಯನಿಗೆ ಯಾರೆಲ್ಲ ಒಬ್ರು ಜೊತೆಗಾರರು ಬೇಕೇ ಬೇಕು ಯಾಕಂದ್ರೆ ಅವನು ಒಬ್ಬೊಂಟಿಯಾಗಿ ಇರಲಾರ ಯಾಕೆ ಅಂತ ಅಂದ್ರೆ ಅವನಿಗೆ ತನ್ನ ಮನಸ್ಸಿನ ಭಾವನೆಗಳನ್ನ ಇತರರೊಂದಿಗೆ ಹಂಚಿಕೊಳ್ಬೇಕು ಅನ್ನೋ ಆಸೆ ಇರತ್ತೆ ಜೊತೆಗೆ ಇನ್ನೊಬ್ಬರ ಮನಸ್ಸಿನ ಭಾವನೆಗಳನ್ನ ತನ್ನೊಂದಿಗೂ ಕೂಡ ಅವರು ಹಂಚಿಕೊಳ್ಬೇಕು ಅನ್ನುವ ಆಸೆ ಇರತ್ತೆ ಅವ್ರ ಬಗ್ಗೆ ತಿಳ್ಕೊಳ್ಬೇಕು ಅನ್ನುವ ಮನಸ್ಥಿತಿ ಮನುಷ್ಯನಲ್ಲಿರತ್ತೆ ಹಾಗಾಗಿ ಆತ ಏನ್ ಮಾಡ್ತಾನೆ ಪ್ರತಿದಿನ ಒಂದಲ್ಲ ಒಂದು ಕೆಲಸ ಕಾರ್ಯಗಳಲ್ಲಿ ಆತ ತೊಡಗಿರ್ತಾನೆ ಮನುಷ್ಯ ಬೆಳೆದಂತೆ ಆತನ ಸಂವಹನ ಕ್ರಿಯೆಯು ಬೆಳೆಯುತ್ತಾ ಸಾಗುತ್ತದೆ ಅಂತ ಹೇಳ್ತಾರೆ ನಿಜ ಅಲ್ವಾ ಇದು ಮನುಷ್ಯನಿಗೆ ಚಿಕ್ಕ ಮಗುವಾಗಿದ್ದಾಗ ಮಾತುಗಳನ್ನ ಕಲಿಸ್ಕೊಡ್ತಾರೆ ಅದೇ ತೊದಲು ಮಾತುಗಳ ಮುಖಾಂತರ ಹಲವಾರು ಜ್ಞಾನವನ್ನ ಆತ ಗಳಿಸ್ತಾನೆ ಆತ ಬೆಳೆದು ದೊಡ್ಡಾಗ್ತಾ ದೊಡ್ಡಾಗ್ತಾ ಹೋದ ಹಾಗೆ ಆತನಲ್ಲಿ ಹಲವಾರು ಜ್ಞಾನ ಶಕ್ತಿ ಹೆಚ್ಚಾಗ್ತಾ ಹೋಗತ್ತೆ ಆತನ ಜೊತೆಗಾರರೊಂದಿಗೆ ಬೆರೀತಾನೆ ಕೆಲವೊಂದು ವಿಷಯಗಳನ್ನ ಕಲಿತಾನೆ ವಿದ್ಯಾಭ್ಯಾಸವನ್ನ ಮಾಡ್ತಾನೆ ಅಲ್ಲಿಯೂ ಶಿಕ್ಷಕರಿಂದ ಹಲವಾರು ಸಂಗತಿಗಳನ್ನ ತಿಳಿತಾನೆ ಹಾಗಾಗಿ ಆತನ ಸಂವಹನ ಕ್ರಿಯೆ ಏನಾಗ್ತಾ ಹೋಗತ್ತೆ ಬೆಳೀತಾ ಹೋಗತ್ತೆ ಯಾರೊಂದಿಗೆ ಹೇಗ್ ಮಾತಾಡಬೇಕು ಅನ್ನುವಂತಹ ಮನಸ್ಥಿತಿ ಅವನಲ್ಲಿ ಉಂಟಾಗತ್ತೆ ಸಾಮಾಜಿಕ ವಲಯದಲ್ಲಿ ತನ್ನ ಆಶೋತ್ತರಗಳಿಗೆ ತಕ್ಕಂತೆ ಸಂವಹನ ಕ್ರಿಯೆ ಸೂಕ್ಷ್ಮವಾಗುತ್ತಾ ಸಾಗುತ್ತದೆ ನಿಜ ಅವನು ಬೆಳೀತಾ ಬೆಳೀತಾ ಹೋದ ಹಾಗೆ ಉನ್ನತ ಮಟ್ಟವನ್ನ ತಲುಪಿರ್ತಾನೆ ಸಮಾಜದಲ್ಲಿ ಹಲವಾರು ವ್ಯಕ್ತಿಗಳೊಂದಿಗೆ ಆತ ಮಾತಾಡ್ತಾನೆ ಅವರ ಭಾವನೆಯನ್ನ ತಿಳ್ಕೊಳ್ತಾನೆ ಅವರ ಮನಸ್ಥಿತಿಯನ್ನ ಆತ ಅರಿತುಕೊಳ್ತಾನೆ ಸಹಜವಾಗಿ ಅವನಿಗೂ ಅನಿಸ್ತಿರತ್ತೆ ನಾವು ಅವರೊಂದಿಗೆ ಯಾವ ರೀತಿ ಬೆರಿಬೇಕು ನಮ್ಮ ಮಾತುಗಾರಿಕೆ ಹೇಗಿರಬೇಕು ನಾವು ಯಾವ ರೀತಿಯಾಗಿ ಅವರ ಮನಸ್ಸನ್ನ ಒಲಿಸಿಕೊಳ್ಳುವಂತಹ ಪ್ರಯತ್ನ ಮಾಡಬೇಕು
ಈ ಎಲ್ಲ ವಿಚಾರಧಾರೆಗಳನ್ನು ಆತ ಏನ್ ಮಾಡ್ತಾನೆ, ಸೂಕ್ಷ್ಮವಾಗಿ ಗಮನಿಸ್ತಾನೆ. ಸಂವಹನ ಕ್ರಿಯೆಯಲ್ಲಿ ನಾನಾ ರೀತಿ ನೀತಿ ಇರುತ್ತದೆ. ವಾಣಿಜ್ಯ ಸಂವಹನ ಕ್ರಿಯೆಯಲ್ಲಿ ಬದುಕಿನ ವ್ಯವಹಾರ ಮತ್ತು ಚಾಕಚಕ್ಯತೆ ಕುರಿತಾದ ನೀತಿಗಳ ಅಧ್ಯಯನವಾಗಿದೆ. ಸಹಜ, ವಾಣಿಜ್ಯ ಸಂವಹನ ಕ್ರಿಯೆ ಅಂತ ಹೇಳ್ತಾರೆ, ನಿಮಗೆ ವಾಣಿಜ್ಯ ಸಂವಹನವನ್ನ ಕೂಡ ಕೊಟ್ಟಿದ್ದಾರೆ, ಮಾತುಗಾರಿಕೆ ಬೇಕು. ಆದರೆ ಆ ಮಾತುಗಾರಿಕೆ ವಾಣಿಜ್ಯ ವ್ಯವಹಾರದಲ್ಲಿ ಹೇಗಿರಬೇಕು ಎನ್ನುವುದರ ಮೂಲಕ ನಿಮಗೇನ್ ಮಾಡ್ತಾರೆ, ಈ ವಾಣಿಜ್ಯ ಸಂವಹನದಲ್ಲಿ ತಿಳಿಸಿಕೊಡುವಂತಹ ಪ್ರಯತ್ನವನ್ನ ಮಾಡ್ತೀವಿ. ಇದರೊಂದಿಗೆ ವಸಾಹತುಶಾಹಿ ಪ್ರಭಾವ ಪ್ರೇರಣೆಯಿಂದಾಗಿ ಆಧುನಿಕ ಕನ್ನಡ ಕಾವ್ಯ ಉದಯಿಸಿತು. ಇದರಲ್ಲಿ ನವೋದಯ, ಪ್ರಗತಿಶೀಲ, ನವ್ಯ, ದಲಿತ ಬಂಡಾಯ ಸಾಹಿತ್ಯವೆಂದು ಗುರುತಿಸಿದ್ರು. ಅವುಗಳಲ್ಲಿಯ ಚಿಂತನದ ಅಧ್ಯಯನ ಇದಾಗಿದೆ ಅಂತ ಹೇಳ್ತಾರೆ. ಹೌದು, ಹೊಸಗನ್ನಡ ಸಾಹಿತ್ಯ ಹುಟ್ಟಿಸ್ಕೊಂತು. ಈ ಹೊಸಗನ್ನಡ ಸಾಹಿತ್ಯ ಹುಟ್ಟೋದಕ್ಕೂ ಮುಂಚೆ ಹಲವಾರು ವಸಾಹತು ಶಾಹಿಯ ಪ್ರಭಾವ ಕನ್ನಡದ ಮೇಲಾಯ್ತು. ಕನ್ನಡದ ಮೇಲೆ ಆದಂತಹ ಸಂದರ್ಭದಲ್ಲಿ ಆಧುನಿಕ ಕನ್ನಡ ಕಾವ್ಯ ಹುಟ್ಕೊಳ್ತು. ಆಧುನಿಕ ಕಾವ್ಯ ಹುಟ್ಟುಕೊಂಡ ನಂತರ ಈ ಆಧುನಿಕ ಕನ್ನಡ ಕಾವ್ಯದಲ್ಲಿ ಉದಯಿಸಿದ್ದೇ ನವೋದಯ, ಪ್ರಗತಿಶೀಲ, ನವ್ಯ ಮತ್ತೆ ದಲಿತ ಬಂಡಾಯ ಕಾವ್ಯ. ಈ ಇಷ್ಟ ವಿಷಯಗಳು ನಿಮಗೆ ಈ ಒಂದು ಸೆಮಿಸ್ಟರ್ನಲ್ಲಿ ಇದೆ. ಸರಿ, ಈಗ ಆಧುನಿಕ ಕನ್ನಡ ಕಾವ್ಯದ ಬಗ್ಗೆ ಹೇಳ್ತೀನಿ. ಈ ಆಧುನಿಕ ಕನ್ನಡ ಕಾವ್ಯದ ಬಗ್ಗೆ ಹೇಳೋದಕ್ಕೂ ಮುಂಚೆ ಕನ್ನಡ ಸಾಹಿತ್ಯದ ಬಗ್ಗೆ ನೀವೊಂದು ಸ್ವಲ್ಪ ತಿಳ್ಕೊಬೇಕಲ್ವಾ? ಕನ್ನಡ ಸಾಹಿತ್ಯ ಚರಿತ್ರೆ, ಸಾಹಿತ್ಯ ಚರಿತ್ರೆ ಅಂತ ಅಂದ ತಕ್ಷಣ ನೆನಪಾಗತ್ತೆ ಈ ಸಾಹಿತ್ಯ ಚರಿತ್ರೆಯನ್ನ ಪ್ರಾಚೀನ ಕನ್ನಡ ಸಾಹಿತ್ಯ, ಮಧ್ಯಕಾಲೀನ ಕನ್ನಡ ಸಾಹಿತ್ಯ, ಆಧುನಿಕ ಕನ್ನಡ ಸಾಹಿತ್ಯ ಅಂತ ವಿಭಾಗಗಳನ್ನ ಮಾಡ್ತಾರೆ. ಈ ಪ್ರಾಚೀನ ಕನ್ನಡ ಸಾಹಿತ್ಯದಲ್ಲಿ ಹಲವಾರು ರಾಜಾಶ್ರಯಗಳು, ಹಲವಾರು ಕೃತಿಗಳು, ಹಲವಾರು ಕವಿಗಳು ಬರ್ತಾರೆ, ಹಲವಾರು ಕೃತಿಗಳ ರಚನೆಯನ್ನ ಮಾಡ್ತಾರೆ. ಪಂಪ, ರನ್ನ, ಜನ್ನ ಇವರೆಲ್ಲರೂ ಕೂಡ ಪ್ರಾಚೀನ ಕನ್ನಡ ಸಾಹಿತ್ಯದಲ್ಲಿ ಬರುವಂತವರು. ಕವಿರಾಜ ಮಾರ್ಗ, ವಡ್ಡಾರಾಧನೆ, ಹಲವಾರು ಕೃತಿಗಳು ಕೂಡ ಇದಾವೆ. ಸರಿ, ಈ ಪಂಪ, ರನ್ನ, ಜನರು ಹಿಂದಿನ ಕಾಲದಲ್ಲಿ ರಾಜಾಶ್ರಯದಲ್ಲಿ ಇದ್ದಂಥವ್ರು. ರಾಜಾಶ್ರಯದಲ್ಲಿ ಇದ್ದುಕೊಂಡು ಅವ್ರೇನ್ ಮಾಡ್ತಾರೆ, ಕೃತಿಗಳನ್ನ ರಚನೆ ಮಾಡಿದಂಥವ್ರು. ಇನ್ ಎರಡನೇದಾಗಿ ಮಧ್ಯಕಾಲೀನ ಕನ್ನಡ. ಈ ಮಧ್ಯಕಾಲೀನ ಕನ್ನಡದಲ್ಲಿ ವಚನಗಳ ಪ್ರಭಾವ ಬಂತು. ಬಸವಣ್ಣನವರು, ಅಕ್ಕ ಮಹಾದೇವಿ, ಜೇಡರ ದಾಸಿಮಯ್ಯ, ಅದರ ಜೊತೆ ಜೊತೆಗೆ ಕೀರ್ತನೆಗಳು ಕೂಡ ಹುಟ್ಕೊಂಡ್ವು. ಕುಮಾರವ್ಯಾಸರಾಗಿರ್ಬೋದು, ಪುರಂದರದಾಸರಾಗಿರ್ಬೋದು, ಕನಕದಾಸರಾಗಿರ್ಬೋದು, ಹೀಗೆ ಹಲವಾರು ಕವಿಗಳು ಕೂಡ ಈ ಮಧ್ಯಕಾಲೀನ ಕನ್ನಡದಲ್ಲಿ ಬಂದ್ರು. ಇನ್ನು ಆಧುನಿಕ ಕನ್ನಡ ಸಾಹಿತ್ಯ. ಈ ಆಧುನಿಕ ಕನ್ನಡ ಸಾಹಿತ್ಯ ಬಂದ ಹಾಗೆ ರಂಶ್ರೀ ಮುಗುಳಿಯವರಿಗೂ ಅನ್ಸತ್ತೆ, ಅದೇ ಜೊತೆಗೆ ಹಲವಾರು ವಿದ್ವಾಂಸರು ಕೂಡ ಹಲವಾರು ರೀತಿಯಾಗಿ ಸಾಹಿತ್ಯವನ್ನ ವಿಭಾಗ ಮಾಡ್ತಾರೆ. ಅಂದ ಹಾಗೆ ಇಲ್ಲೇನ್ ಮಾಡ್ತಾರೆ ಅವರು, ಪ್ರಾಚೀನ ಕನ್ನಡ ಸಾಹಿತ್ಯ ಮತ್ತೆ ಮಧ್ಯಕಾಲೀನ ಕನ್ನಡ ಸಾಹಿತ್ಯವನ್ನ ಎರಡೆರಡು ಭಾಗಗಳಾಗಿ ವಿಂಗಡಿಸ್ತಾರೆ. ಪ್ರಾಚೀನ ಕನ್ನಡ ಸಾಹಿತ್ಯವನ್ನ ಪಂಪ ಪೂರ್ವಯುಗ, ಪಂಪಯುಗ ಅಂತಲೂ, ಮಧ್ಯಕಾಲೀನ ಯುಗವನ್ನ ಬಸವಯುಗ ಮತ್ತೆ ಕುಮಾರವ್ಯಾಸ ಯುಗ ಅಂತಲೂ ನಾಲ್ಕು ಕಾಲಘಟ್ಟಗಳನ್ನಾಗಿ ವಿಭಜಿಸ್ತಾರೆ. ಪಂಪ ಪೂರ್ವಯುಗದಲ್ಲಿ ಕವಿರಾಜ ಮಾರ್ಗ ಬರತ್ತೆ, ವಡ್ಡಾರಾಧನೆ ಬರತ್ತೆ, ಜೊತೆಗೆ ಹಲವಾರು ಕವಿಗಳು ಬರ್ತಾರೆ. ಅಸಗ, ಗುಣನಂದಿ, ವಿಮಲೋದಯ, ನಾಗಾರ್ಜುನ, ಹೀಗೆ ಹಲವಾರು ಕವಿಗಳ ಉದಯವಾದರೆ ಪಂಪಯುಗದಲ್ಲಿ
पंपा रन्ना हीगे हलवारु जना चावुंडराय पोन्ना इवरेल्ला कविगळु कूड़ा पंपयुगदल्ली बरुवंतवरु। ई पंपयुगदल्ली पंपा राजाश्रयदल्ली इद्दुकोंडु आत एन माड्ताने कृतिगळन्नु बरीताने। अदु चंपू शैलियल्ली बरुवंतह कृतिगळु। ತಮ್ಮ ತಮ್ಮ ರಾಜಾಶ್ರಯದಲ್ಲಿ ಇದ್ದುಕೊಂಡು ಅವರು ಏನ್ ಮಾಡ್ತಾ ಇರ್ತಾರೆ, ಕೃತಿಗಳನ್ನ ರಚಿಸ್ತಾರೆ, ಆಗಮಿಕ ಮತ್ತೆ ಧಾರ್ಮಿಕ ಕೃತಿಗಳನ್ನ ರಚಿಸ್ತಾ ಸಾಗ್ತಾರೆ. ತದನಂತರ ಪಂಪಯುಗದಲ್ಲಿ ಇವರೆಲ್ಲರೂ ಬಂದ್ರೆ ಪಂಪ ಚಂಪು ಕಾವ್ಯದಲ್ಲಿ ಗ್ರಂಥ ರಚನೆಯನ್ನ ಮಾಡಿ ಅರಿಕೇಸರಿಯ ಆಸ್ಥಾನದಲ್ಲಿದ್ದು ಆದಿಪುರಾಣ ಮತ್ತೆ ವಿಕ್ರಮಾರ್ಜುನ ವಿಜಯ ಎಂಬಂತಹ ಕೃತಿಗಳನ್ನ ಗ್ರಂಥ ರಚನೆಯನ್ನ ಮಾಡ್ತಾನೆ. ಪೊನ್ನ ರಾಷ್ಟ್ರಕೂಟರ ಮೂರನೇ ಕೃಷ್ಣನ ಆಸ್ಥಾನದಲ್ಲಿದ್ದು ಶಾಂತಿನಾಥ ಮತ್ತೆ ಭುವನೈಕ್ಯ ರಾಮಾಭ್ಯುದಯ ಎಂಬಂತಹ ಕೃತಿಗಳನ್ನ ರಚಿಸ್ತಾನೆ. ಹೀಗೆ ಹಲವಾರು ಕವಿಗಳು ಏನ್ ಮಾಡ್ತಾರೆ, ರಾಜಾಶ್ರಯದಲ್ಲಿ ಇದ್ದುಕೊಂಡು ಕೃತಿಗಳನ್ನ ರಚಿಸ್ತಾ ಸಾಕ್ತಾರೆ. ಅಷ್ಟೇ ಅಲ್ಲದೆ ನೆಕ್ಸ್ಟ್ ಬರುವಂತದ್ದು ಬಸವಯುಗ. ಈ ಬಸವಯುಗ ಅಂದ ತಕ್ಷಣನೇ ನಮಗ್ ನೆನ್ಪಾಗತ್ತೆ ಬಸವೇಶ್ವರರು ಇದ್ದಿರಬಹುದೇನೋ ಅಂತ. ಹೌದು, ಈ ಬಸವಯುಗದಲ್ಲಿ ವಚನ ಸಾಹಿತ್ಯ ಹುಟ್ಟಿಕೊಳ್ತು. ಬಸವಣ್ಣನವರು ಹಲವಾರು ವಚನಗಳನ್ನ ಬರೆದ್ರು. ಅವರ ಜೊತೆ ಜೊತೆಗೆಯೇ ರಾಜಕೀಯ ಧಾರ್ಮಿಕತೆಯಲ್ಲಿ ಹಲವಾರು ಬದಲಾವಣೆಗಳನ್ನ ಕೂಡ ತಗೊಂಡ್ ಬಂದ್ರು. ಅಲ್ಲಮ ಪ್ರಭು, ಚನ್ನಬಸವ, ಸಿದ್ದರಾಮ, ಅಕ್ಕ ಮಹಾದೇವಿ ಮುಂತಾದವರು ಏನ್ ಮಾಡ್ತಾರೆ, ಕಾವ್ಯಗಳನ್ನ ರಚನೆ ಮಾಡ್ತಾರೆ. ಷಟ್ಪದಿಯಲ್ಲಿ ಕಾವ್ಯ ರಚನೆ ಮಾಡ್ತಾರೆ, ತ್ರಿಪದಿಯಲ್ಲಿ ಕಾವ್ಯಗಳನ್ನ ರಚನೆ ಮಾಡ್ತಾರೆ, ರಗಳೆಗಳಲ್ಲಿಯೂ ಕೂಡ ಅವರೇನ್ ಮಾಡ್ತಾರೆ, ಕಾವ್ಯವನ್ನ ರಚನೆ ಮಾಡ್ತಾರೆ. ಇನ್ನು ನಾಲ್ಕನೆಯದಾಗಿ ಕುಮಾರ ವ್ಯಾಸಯುಗ. ಈ ಯುಗದಲ್ಲಿ ಏನಾಗತ್ತೆ, ಕೀರ್ತನೆಗಳು ಹುಟ್ಕೊಳ್ತವೆ. ಕುಮಾರವ್ಯಾಸ, ಲಕ್ಷ್ಮೀಶ, ದಾಸರು, ಶ್ರೀಪಾದರಾಯರು, ಪುರಂದರದಾಸರು, ಕನಕದಾಸರು, ತಿರುಮಲಾರ್ಯ, ರತ್ನಾಕರವರ್ಣಿ, ಹೀಗೆ ಹಲವಾರು ಜನ ಕವಿಗಳು ಏನ್ ಮಾಡ್ತಾರೆ, ಈ ಕುಮಾರವ್ಯಾಸ ಯುಗದಲ್ಲಿ ಬರುವಂತಹ ಕವಿಗಳು ಹಲವಾರು ಕೀರ್ತನೆಗಳನ್ನ ಹಾಡ್ತಾ ಜನರಲ್ಲಿರುವಂತಹ ವಿಚಾರಧಾರೆಗಳ ಬಗ್ಗೆ ತಿಳಿಸ್ಕೊಡ್ತಾ, ಅವರಲ್ಲಿರುವಂತಹ ಮೂಢನಂಬಿಕೆಗಳಿಗೆ ಸ್ಪಷ್ಟವಾದ ಮಾಹಿತಿಯನ್ನ ಕೊಡ್ತಾ ಅವ್ರೇನ್ ಮಾಡ್ತಾರೆ, ತಮ್ಮದೇ ಆದಂತಹ ಕಾವ್ಯಗಳ ಮುಖಾಂತರ ಚರ್ಚಿಸುವಂತಹ ಪ್ರಯತ್ನ ಮಾಡ್ತಾರೆ. ಇವುಗಳ ನಂತರ ಬಂದಂತದ್ದೇ ಆಧುನಿಕ ಕನ್ನಡ ಸಾಹಿತ್ಯ. ಸರಿ, ಈ ಆಧುನಿಕ ಕನ್ನಡ ಸಾಹಿತ್ಯ ಹೇಗ್ ಹುಟ್ಕೊಳ್ತಪ್ಪ ಅನ್ನೋದನ್ನ ಮುಂದಿನ ಕ್ಲಾಸ್ನಲ್ಲಿ ನಾನು ಚರ್ಚೆಯನ್ನ ಮಾಡ್ತಾ ಹೋಗ್ತೀನಿ.